ನಮಸ್ಕಾರ ಇಂಟರ್ನೆಟ್. ಬೆಳಿಗಾಯಿತು, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ನಾವು ನೇಚರ್ ವಾಕ್ಗೆ ಹೋಗ್ತಾ ಇದ್ವಿ. 6:30ಗೆಲ್ಲ ಎದ್ದು 7 ಗಂಟೆಗೆ, ಈಗ 7 ಗಂಟೆ ಆಗಿದೆ ಆ್ಯಂಡ್ 7 ಗಂಟೆಗೆ ನೇಚರ್ ವಾಕ್ಗೆ ಹೋಗೋಕ್ಕೆ ಹೇಳಿದ್ದಾರೆ. ಆ್ಯಂಡ್ ಇಷ್ಟು ದಿವಸ ನಾನು ಅಪಾರ್ಟ್ಮೆಂಟಲ್ಲಿ ವಾಕ್ ಮಾಡ್ತಾಯಿದ್ದೆ. ಇದು ಫಸ್ಟ್ ಟೈಮ್ ನೇಚರ್ ಮಧ್ಯ ವಾಕ್ ಮಾಡೋದು. ಆ್ಯಂಡ್ ಇದು ನನ್ನ ರೂಮಿಂದ ಇರುವಂಥ ವ್ಯೂ. ಆ್ಯಂಡ್ ಇಲ್ಲೇ ನನ್ನ ಬಾಲ್ಕನಿಯಿಂದ look at this. ಇದು ಬಾಲ್ಕನಿ. Isn't it super? ಏನು ಚೆನ್ನಾಗಿದೆ ಗೊತ್ತಾ. ಆ್ಯಂಡ್ ಹಕ್ಕಿಗಳ ಕಲರವ ಆ್ಯಂಡ್ ಎಷ್ಟು ಒಂದು ಶಾಂತಿ, ಇಷ್ಟೊಂದು ಪೀಸ್ಫುಲ್ ಫೀಲಿಂಗ್ ನನಗೆ. ಸೊ ರೂಮಿಂದ ನೇಚರ್ ವಾಕ್ ಕಡೆಗೆ ನಾನು ಹೊರಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾಕ್ಗ್ರೌಂಡು ಆ್ಯಂಡ್ ಸುತ್ತಮುತ್ತ. ಇಟ್ಸ್ ಸೋ ಬ್ಯೂಟಿಫುಲ್. ನಾವು ಕ್ಯಾಂಪ್ ಫೈರ್ ಮಾಡಿದ್ದು ಆ್ಯಂಡ್ ಬಿಸಿ ಬಿಸಿ ಪಕೋಡ ಆ್ಯಂಡ್ ಚಾಯ್ ಸಿಕ್ತು. ಆ್ಯಂಡ್ ಲುಕ್ ಎಟ್ ದಿಸ್. ಇನ್ನು ನೇಚರ್ ವಾಕ್ ಮಾಡುವಂಥ ಕಾರ್ಯಕ್ರಮ ಶುರುವಾಗ್ತಿದೆ. ನಾನು ಲೇಟಾಗಿಬಿಟ್ಟಿದ್ದೀನಿ, ಸೊ ಐ ಹ್ಯಾವ್ ಟು ರಶ್. ಆಲ್ರೆಡಿ ಜನ ಅಲ್ಲಿ ಕಾಯ್ತಾ ಇದ್ದಾರೆ. And then that is the tea food. That is like 60 years. What they do, they put a milk in that also. They put some kumkums and then do the pujas and all. Snakes are drinking milk, no? That's right. And then for cows and all, they are going to use that. That yellow in color, no? This is wild ginger, ಕಾಡ್ ಬದನೆ ಅಂತ ಹೇಳ್ತೀವಿ. So that another one, हम जंगल के अंदर जा रहे हैं. भागो भागो दी, अरे भागो. ಬೇಡ ಟರ್ಮಿನೇಲಿಯಾ ಬೆಲಾರಿಕಾ. So that is the one that before what we can get. This is called one of that herbivore, that spider, garden spider. Okay, I think here the spider. ಇಟ್ಸ್ ಸೋ ಬ್ಯೂಟಿಫುಲ್ ಅಲ್ಲ. ಕಾಡಿನ ಮಧ್ಯ ಏನೋ ಒಂದು ಖುಷಿ. ನೇಚರ್ ವಾಕ್ ಮಾಡಿ ಈ ಥರ ಒಂದು ಬ್ಯೂಟಿಫುಲ್ ಸ್ಪಾಟ್ಗೆ ಬಂದು ಸೇರಿದ್ದೀವಿ. ತುಂಬಾ ಚೆನ್ನಾಗಿದೆ. ಐ ಜಸ್ಟ್ ಲವ್ ಇಟ್. ಆ ಒಂದು ನೀರಿನ ಒಂದು ಶಬ್ದ, ಆಮೇಲೆ ಹಕ್ಕಿಗಳ ಕಲರವ, ಒಂದು ಸ್ವರ್ಗ ಎಲ್ಲಿದೆ ಅಂದರೆ ಇಲ್ಲಿದೆ. ಕಾಡಿನ ಮಧ್ಯ ನೇಚರ್ ವಾಕ್ ಸೂಪರಾಗಿತ್ತು. ನೀರಲ್ಲಿ ಆಡಿದೆ, ಆಮೇಲೆ ಎಲಿಫೆಂಟ್ ಇದು ಟ್ರೇಲ್ಸ್ ಇತ್ತು, ಅದನ್ನೆಲ್ಲ ನೋಡಿದೆ, ಸೂಪರಾಗಿತ್ತು. ಇನ್ನು ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ಕಾದಿದೆ, ಅದನ್ನು ತಿಂದು ಆಮೇಲೆ ಎಲಿಫೆಂಟ್ಸ್ ಆನೆಗಳ ಜೊತೆ ಒಡನಾಟ ಇದೆ. ನಮ್ಮ ಜೊತೆಯೇ ಇದೆ, ನಾವೆಲ್ಲೆಲ್ಲ ಹೋಗ್ತೀವಿ ಅಲ್ಲೆಲ್ಲ ಬರ್ತಾ ಇದೆ. ವಾಕ್ ಮಾಡಿ ಮಾಡಿ ಸಾಕಾಯಿತು. ಇಲ್ಲಿದೆ ರಾಣಿ ಥರ ಮಲಗುವಂಥ ಹೊತ್ತು.
ಆಮೇಲೆ ನೇಚರ್ ವಾಕ್ ಅಂತೂ ಸೂಪರ್ ಆಗಿತ್ತು. ನೇಚರ್ ವಾಕ್ ಮಾಡಿ ಸಾಕಾದ್ಮೇಲೆ ಈ ಥರ ಮಲ್ಕೊಂಡು ಸುಮ್ಮನೆ ಆಕಾಶ ನೋಡ್ತಾ ಇದ್ರೆ ಹೇಳೋಕ್ಕೆ ರಿಯಲಿ ಹೇಳ್ತೀನಿ, ಪದಗಳೇ ಇಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲೇ ಬ್ರೇಕ್ಫಾಸ್ಟ್ ಕೊಡ್ತಾರೆ, ಅದನ್ನು ತಿಂದ್ಕೊಂಡು ಆಮೇಲೆ ಎಲಿಫೆಂಟ್ ಹತ್ರ ಹೋಗೋದಿದೆ. ನಮ್ಮ ಮನೆ ಎಲಿಫೆಂಟು ರಂಜನ್ನ ನೋಡಬೇಕು ನನಗೆ. ಪಿಲಿಕುಳದಲ್ಲಿ 2 ಆನೆ ಇತ್ತು, ಇಲ್ಲಿಂದನೇ ಕಳಿಸಿದ್ರು. ಹೌದಾ? ಓಕೆ, ಹಿಂದ್ಗಡೆ ಆನೆ ಇದೆ. ಆ್ಯಂಡ್ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ನಾವು ಆನೆಗಳ ಜೊತೆ ಒಡನಾಟ, ಅಂದರೆ ಆನೆಗೆ ಫೀಡ್ ಮಾಡೋದು, ಆಮೇಲೆ ನಮ್ಮ ರಂಜನ್ ಆನೆ ಯಾವುದು ಅಂತ ನೋಡೋದು. ಆಮೇಲೆ ಇಲ್ಲಿ ಒಂದು ಕೇಳ್ಪಟ್ಟೆ, ಇಲ್ಲಿಂದ 10 ಆನೆಗಳನ್ನು ದಸರಾ ಒಂದು ಉತ್ಸವಕ್ಕೆ ಮೈಸೂರಿಗೆ ಕಳಿಸ್ತಾರಂತೆ. ಹೇಗೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿದಾಗ ಅದನ್ನು ಒಂದು ಲಾರಿಯಲ್ಲಿ ಕೂರಿಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಇದು ತುಂಬ ಟ್ರೈನ್ಡ್ ಆನೆಗಳು. ಸೊ ಆನೆಗಳ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಇದೆಲ್ಲ ಆನೆಗೆ ಹೋಗೋದಕ್ಕೆ ಈಸಿ ಆಗೋದಕ್ಕೆ ಮಾಡಿರೋದು. ಸೊ ಇಲ್ಲಿಂದ ಆನೆಗೆ ಇಳಿಯೋಕ್ಕೆ ಕಷ್ಟ, ಸೊ ಈ ಥರ ಟ್ರೇಲ್ಸ್ ಮಾಡ್ಕೊಂಡಿದ್ದಾರೆ. Come back. ಲವ. ಅಲ್ಲಿ ಲವಕುಶ ಅಂತ ಒಂದು ಕಾಟೇಜ್ ಇದೆ. ಅದೇ ದಸರಾದಲ್ಲಿ 7 ಆನೆ ಹೋಗುತ್ತೆ ಮೇಡಮ್ ಇಲ್ಲಿಂದ. 7 ಆನೆ ಮೈಸೂರು ದಸರಾ ಪ್ರತಿ ವರ್ಷ ಇಲ್ಲಿ ಬರ್ತಾ ಇದ್ದಲ್ಲ, ಅದು ಕಾವೇರಿ ಆನೆ. ಇದು ಮೈಸೂರು ದಸರಾಗೆ ಹೋಗುತ್ತೆ. ಮೈಸೂರು ದಸರಾ ಅಂಬಾರಿಲಿ ಇಲ್ಲಿ ಪಕ್ಕದಲ್ಲಿ ರೈಟ್ ಸೈಡಲ್ಲಿ ನಿಲ್ತದೆ, ಬಲಭಾಗ. ಕಾವೇರಿ ಅಂಬಾರಿ ಪಕ್ಕದಲ್ಲಿ ಇರುವಂತಂದ್ರೆ ಬಲಭಾಗದಲ್ಲಿ ನಿಲ್ತದೆ. ಬಲಭಾಗದಲ್ಲಿ ಇವಳೇ ನಿಲ್ಲೋದು, ಕಾವೇರಿ ನದಿ ಹೆಸರು ಕೊಟ್ಟಿದ್ದಾರೆ ಇದಕ್ಕೆ. ವೆಲ್ ಟ್ರೈನ್ಡ್, ಸ್ವಲ್ಪ ಏಜ್ ಆಗಿದೆ. ಹಾಂ, ಇದು ಬರ್ತಾ ಇದೆ, ಇದು ಈಶ್ವರ್ ಅಂತ. ಇದು ಮೈಸೂರು ದಸರಾ ಹೋಗುತ್ತೆ ಪ್ರೊಸೆಷನ್. ಈಶ್ವರನು ಮೈಸೂರು ದಸರಾಗೆ ಹೋಗ್ತಾನೆ. ಅವನು ಬರೋದು ರೀತಿನೇ ಚೆನ್ನಾಗಿ ಡಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾನೆ ಇವತ್ತು ಈಶ್ವರ. ಹೆಂಗೆ ನೋಡಿತಾರೆ ನಡೆಯೋದು ನೋಡಿ ಹಾಗೆ. ಇಂಥ ಆನೆಗಳನ್ನ ಸೆಲೆಕ್ಟ್ ಮಾಡಿ ನಾವು ಮೈಸೂರು ದಸರಾ How many years old he is? ವಿಡಿಯೋನಾ? ಹೋಗಿ ನೀವೆಲ್ಲ ಬನ್ನಿ, ಈ ಕಡೆ ಬನ್ನಿ ಸರ್. ನಮ್ಮ ರಂಜನ್, ನಮ್ಮ ಕಾಟೇಜ್ ಹೆಸರು ರಂಜನ್ ಅಂತ ಇತ್ತಲ್ಲ. ಸೊ ದ್ಯಾಟ್ ಈಸ್ ರಂಜನ್ ಓವರ್ ದೇರ್.
ನೀರು ಕುಡಿತಾ ಇದ್ದಾನೆ, ಅವನು ನಾಟಿ. ಅವನು ನಾಟಿನಾ? ಎಷ್ಟು ವರ್ಷ? 22 ವರ್ಷ. ರಂಜನ್ಗೆ 22 ವರ್ಷ. ಇವನು ಪೃಥ್ವಿ ಅಂತ 7 ವರ್ಷ. ಇಲ್ಲೇ ಹುಟ್ಟಿದಂತೆ. ಅವನು ಇಲ್ಲೇ ಹುಟ್ಟಿದ್ದಾರೆ. ರಂಜನು ಇಲ್ಲೇ ಹುಟ್ಟಿದ್ದು, ಅವ್ರು 22 ವರ್ಷ. ಇವನು 7 ವರ್ಷದ ಹಿಂದೆ ಹುಟ್ಟಿದ್ದು, ಪೃಥ್ವಿ ಅಂತ. ನೀವು ನಿಮ್ಮ ಭಾಷೆಯಲ್ಲಿ ಮಾತಾಡೋದಿಲ್ವಾ? ಯಾವ ಭಾಷೆಯಲ್ಲೂ ನಾವು ಕೊಡಲ್ಲ, ಮಿಕ್ಸ್ ತುಳು ಹಿಂದಿ ಎಲ್ಲ ಮಿಕ್ಸ್ ಮಾಡಿ. ಯಾಕಂದ್ರೆ ನೀವು ಜೋರಾಗಿ ಮಾತಾಡಿದಾಗ ಅದು ಕೋಪ ಬರುತ್ತೆ ಅಂತ. ಜೋರಾಗಿ ಮಾತಾಡೋಕೆ ಒಂದೊಂದ್ಸಲ ಅವು ಕೀಟ್ಲೆ ಮಾಡ್ತೇವೆ. ಆಗ ನಾವು ಸಿಟ್ಟು ಬಂದು ಒಂದು ಕೆಟ್ಟ ಮಾತು ಏನೋ ಒಂದು ಬಂದು ಬಿಡ್ತೇವೆ. ಇವು ನೋಡಿ ನಾವು ನಾಯಿನ ಸಾಕೋತೀವಿ. ನಾಯಿ ಅನ್ನ ಕೊಟ್ಟು ಆದ್ಮೇಲೆ ಅವು ನಾವು ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಏನ್ ಹೇಳ್ತೀವಿ, ಏನೋ ಒಂದು ಕೆಟ್ಟ ಮಾತಲ್ಲಿ ಬೈತೀವಿ, ಹೋಗಿ ಗೂಡಿಗೆ ಅಂತ. ಆಗ ಅದು ಹೋಗಲ್ಲ. ಆಗ ಒಂದು ಏಟನ್ನು ಹೊಡಿಬೋದು. ಇವಕ್ಕೆ ಅವುಗಳು ಕೇಳಿಕೊಂಡು ಹೋಗ್ತೇವೆ. ಆದ್ರೆ ನಾಯಿಗಳು ಕಚ್ಚಿದ್ರು ಕೂಡ ಡಾಕ್ಟರ್ ಹತ್ರ ಗುಣಪಡಿಸ್ಕೊಳ್ಬೋದು. ಇವರು ಒಂದ್ಸಲ ಹೊಡೆದ ಮೇಲೆ ಯಾರು ಅದಕ್ಕೋಸ್ಕರ ಇದನ್ನ ನಾವು ಸ್ವಂತ ಭಾಷೆ ಯಾವತ್ತು ಕೊಡೋದು, ಮಿಕ್ಸ್ಗಳು ಭಾಷೆ. ಆಗ ನಾವು ಸ್ವಂತ ಭಾಷೆಯಲ್ಲಿ ಮಾತಾಡೋದಕ್ಕೆ ಅದಕ್ಕೆ ಅರ್ಥ ಆಗಬಾರ್ದು. ಇದರಲ್ಲಿ ಆ್ಯಕ್ಚುಲಿ ಮೇಡಮ್ ಇದೆಲ್ಲ ಗ್ರೂಪಲ್ಲಿ ಬೆಳೀತಿದೆ ಎಲಿಫೆಂಟ್. ವೈಲ್ಡ್ ಎಲಿಫೆಂಟ್ ಆಲ್ಮೋಸ್ಟ್ ಎಲ್ಲ ಗ್ರೂಪಲ್ಲಿ. ಈಗ ಗ್ರೂಪಲ್ಲಿ ಗಂಡಾನೆ ಎರಡು ಗಂಡಾನೆ ಒಂದು ಗಂಡಾನೆ ಇದ್ದರೆ ಒಂದು ಗ್ರೂಪಲ್ಲಿ ಅಂದರೆ 5, 6, 7 ಎಲ್ಲ ಇರ್ತದೆ. ಅದರಲ್ಲಿ 4 ಹೆಣ್ಣಾನೆ, 1, 3, 2 ಗಂಡಾನೆ. ಅದರಲ್ಲಿ ಆಫ್ಟರ್ 16 ಆ ಗಂಡಾನೆನ ಹೊರಗೆ ಹಾಕ್ಬಿಡ್ತದೆ. ಅದೇನು ಮಾಡ್ತದೆ, ರೋಗ ಕನ್ವರ್ಟ್ ಆಗಿ ಚೆನ್ನಾಗಿ ಚಾನ್ಸಸ್ ಜಾಸ್ತಿ. ಒಂಟಿ ಸಲಗ ಆಮೇಲೆ ಊರಲ್ಲೆಲ್ಲ ಕಂಟ್ರೋಲ್ ಇಲ್ಲ. ಎಲ್ಲಿ ಬೇಕಾದ್ರೂ ಹೋಗುತ್ತೆ, ಎಲ್ಲಿ ಬೇಕಾದ್ರೂ ಬರ್ತದೆ. ಅದೇ ರೀತಿ ಒಂಟಿ ಸಲಗಾಗಿ ಬರ್ತದೆ. ಆ ಒಂಟಿ ಸಲಗಾಗಿ ಏನು ಮಾಡ್ತದೆ, ವರ್ಷದಲ್ಲಿ 3 ತಿಂಗಳು ಅದಕ್ಕೆ ಈಟ್ ಟೈಮಲ್ಲಿ ಏನು ಮಾಡ್ತದೆ, ಮಸ್ತ್ ಬರ್ತದೆ ಮದ ಅಂತ. ಮದ ಬಂದಾಗ ಎಲಿಫೆಂಟಿಗೆ ಡೇಂಜರಸ್. ನಿಮಗೆ ಓಲ್ ತೋರಿಸ್ತೀವಿ, ಅಲ್ಲಿ ವೈಟ್ ಲಿಕ್ವಿಡ್ ಟೈಪ್ ಬರ್ತದೆ ಮೇಲಿಗೆ. ಆ ಮೇಲ್ದಾಗ ಅದೇನು ಮಾಡ್ತದೆ, ಆ ಸ್ಮೆಲ್ ಬರ್ತದೆ, 2 ಕಿಲೋಮೀಟರ್ ಸ್ಮೆಲ್ ಬರ್ತದೆ. ಯಾವ್ದ್ರದ್ದು ಸ್ಮೆಲ್? ಆ ವೈಟ್ ಲಿಕ್ವಿಡ್ ಬರ್ತದೆ. ಆ ಲಿಕ್ವಿಡ್ ಇಕ್ಲಿಕ್ ಟ್ರೀ ಇದೆಯಲ್ಲ, ನೀಲಗಿರಿ ಮರ ಅದ್ರ ಸ್ಮೆಲ್ ಬರ್ತದೆ. ಅದು ಗಾಳಿಲಿ ಬಂದಾಗ ಫೀಮೇಲ್ ಏನು ಮಸ್ತ್ ಬಂದಿರೋ ಫೀಮೇಲೆ ಅದನ್ನು ಕ್ಯಾಪ್ಚರ್ ಮಾಡ್ತದೆ. ಸ್ಮೆಲ್ ಕ್ಯಾಪ್ಚರ್ ಮಾಡಿ ಇದಕ್ಕೆ ಬಂದು ಜಾಯ್ನ್ ಆಗುತ್ತೆ. ಆಮೇಲೆ ಅವರು ಫ್ಯಾಮಿಲಿ ಮಾಡ್ತಾರೆ. ಆಮೇಲೆ ಏನು ಮಾಡ್ತದೆ, ಅದು ಮಸ್ತ್ ಬಂದಿರೋ ಟೈಮಲ್ಲಿ ಮೇಲು ಮ್ಯಾಡ್ ಆಗ್ಬಿಡ್ತದೆ. ಕಂಟ್ರೋಲ್ ಇರಲ್ಲ ಅದಕ್ಕೆ, ಹುಚ್ಚುಚ್ಚಾಗಾಡ್ತದೆ. ಬೇರೆ ಗಂಡಾನೆ ಯಾವ್ದಾದ್ರು ಸಿಕ್ಕಿದ್ರೆ ಹೊಡೆದಾಕ್ಬಿಡ್ತದೆ, ಸಾಯಿಸ್ಬಿಡ್ತದೆ. ಅಷ್ಟು ಪವರ್ಫುಲ್ ಅದಕ್ಕೆ, ಶಕ್ತಿನೂ ಜಾಸ್ತಿ. ಅದು ಕಂಟಿನ್ಯೂ 2 ತಿಂಗಳು 3 ತಿಂಗಳು 15 ತಿಂಗಳು ಅದ್ರ ಇದ್ರ ಕೆಪಾಸಿಟಿ ಮೇಲೆ, ಅದ್ರ ಏಜ್ ಕೆಪಾಸಿಟಿ ಮೇಲೆ ಅದು ಮಸ್ತ್ ನಿಲ್ತದೆ. ಆ ಟೈಮಲ್ಲಿ ಅದು ಮೇಲು ಆ್ಯಕ್ಚುಲಿ ಮೇಲು 3 to 4 ಟನ್ ವೆಯ್ಟ್ ಇರ್ತದೆ. ವೆಯ್ಟ್ 4 to 5 ಟನ್ನು ಇರ್ತದೆ. ಫೀಮೇಲು 3 to 4 ಟನ್ನು ವೆಯ್ಟ್ ಇರ್ತದೆ. ಅದಕ್ಕೆ ಪರ್ ಡೇ 18 hours ಗ್ರೇಜಿಂಗ್ ಮಾಡ್ತದೆ ಸರ್. ಗ್ರೇಜಿಂಗ್ 4 hours ಮಾಡ್ತದೆ. 2 hours 3 hours ರೆಸ್ಟ್ ಮಾಡ್ತದೆ. ಅಡಲ್ಟ್ಸ್ ಎಲ್ಲ ಆ್ಯಕ್ಚುಲಿ ನಿಂತ್ಕೊಂಡೇ ನಿದ್ದೆ ಮಾಡ್ತದೆ. ಯಾಕಂದ್ರೆ 3 legs ಈ ಥರ ಹಿಂಗೆ ಮಾಡ್ಕೊಳ್ತದೆ. ಲೆಗ್ ಈ ಥರ ಮಾಡ್ಕೊಂಡು ನಿದ್ದೆ, ಕ್ರಾಸ್ ಲೆಗ್ ಮಾಡ್ಕೊಂಡು ಅದರಲ್ಲಿ ನಿದ್ದೆ ಮಾಡ್ತದೆ ಮತ್ತು ರೆಸ್ಟ್ ಮಾಡ್ತದೆ. ಮತ್ತು ಇಲ್ಲಿ ಏನು ಮಾಡ್ತಾರೆ, ಕೆಲವೆಲ್ಲ ಏನೇನೋ ಗೌರ್ಮೆಂಟ್ ವರ್ಕ್ ಏನಾದ್ರು ಇದ್ದರೆ ಮೇಲ್ನ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ಇದು ವುಡನ್ ಸೆಲ್ಲು. ಆನೆಗಳನ್ನ ಈಗ ವೈಲ್ಡ್ ಎಲಿಫೆಂಟ್ ಕ್ಯಾಪ್ಚರ್ ಮಾಡ್ತಾರಲ್ಲ, ಕ್ಯಾಪ್ಚರ್ ಮಾಡಿ ತಂದು ಒಳಗಡೆ 6 ಮಂತ್ ಒಳಗಡೆ ಇರ್ತದೆ. 6 ಮಂತ್ ಒಳಗಡೆ ಇರ್ತದೆ. 6 ಮಂತ್ ಒಳಗಡೆ ಮೊದಲು ಏನು ಮಾಡ್ತದೆ, ಮೊದಲು ಗೌರ್ಮೆಂಟ್ ಪರ್ಮಿಷನ್ ಕೊಡ್ತದೆ, ರೋಗ್ ಎಲಿಫೆಂಟ್ ಹಿಡಿಬೇಕು, ಕ್ಯಾಪ್ಚರ್ ಮಾಡಬೇಕು ಅಂತ. ಆಗ ಕ್ಯಾಪ್ಚರ್ ಮಾಡ್ತದೆ. ಗೌರ್ಮೆಂಟಿಂದ ಇಬ್ಬರನ್ನ ನೇಮಕ ಮಾಡ್ತಾರೆ, ಮಾವುತ ಮತ್ತು ಕಾವಾಡಿ ಅಂತೇಳಿ. ಮಾವುತ ಮೀನ್ಸ್ ಟ್ರೈನರು, ಕಾವಾಡಿ ಮೀನ್ಸ್ ಹೆಲ್ಪರು. ಮಾವುತ ಮತ್ತು ಕಾವಾಡಿ ಅಂತ ಇಬ್ಬರನ್ನ ಗೌರ್ಮೆಂಟ್ ನೇಮಕ ಮಾಡ್ತಾರೆ. ಆಗ 6 ಮಂತ್ ಒಳಗಡೆ ಹಾಕಿದಾಗ ಅವ್ರೇನು ಮಾಡ್ತಾರೆ, ಮಾವುತ ಮತ್ತು ಕಾವಾಡಿ ಇಡೀ ಅವ್ರ ಫ್ಯಾಮಿಲಿ ತಂದು ಟೆಂಟ್ ಹಾಕ್ತಾರೆ ಇಲ್ಲಿ. ಇದು ಎಲಿಫೆಂಟ್ ಒಂದು ಫ್ಯಾಮಿಲಿ ಮೆಂಬರ್ ಥರ ಅವ್ರು ಟ್ರೈನಿಂಗ್ ತಗೊಳ್ತಾರೆ. ಈಗ ಮಾವುತ ಟ್ರೈನರ್ ಇಲ್ಲ ಅಂದರೆ ಅವ್ರು ಇಡೀ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇರಬೇಕು ಅಂತ. ಆ ದಿನ ಹೇಗೆ ಟ್ರೈನಿಂಗ್ ಕೊಡ್ತಾನೆ ಅಂದರೆ, ಅದಕ್ಕೆ ನೀರು ಊಟ ಎಲ್ಲ ಕಂಟ್ರೋಲ್ ಮಾಡಿ ಕೊಡೋದು. ಆಗ ಅದಕ್ಕೆ ಟೇಕ್ ಕೇರ್, ಅದಕ್ಕೆ ಮನವರಿಕೆ ಆಗುತ್ತೆ, ನನ್ನ ಟೇಕ್ ಕೇರ್ ಮಾಡ್ತದೆ ನೀವು ಅಂತ. ಆಗ ಅವನು ಮಾತನ್ನ ಕೇಳಬೇಕು, ಅವನ್ನ ಅಬ್ಸರ್ವ್ ಮಾಡ್ತಾ ಇರ್ತದೆ. ಅವನು ಏನು ಮಾಡ್ತಾನೆ, ಅವನು ಯಾರ ಜೊತೆ ಬೆರೀತಾನೆ, ಅವನ ಜೊತೆ ಅದು ಎಲಿಫೆಂಟು ಮಿಂಗಲ್ ಆಗುತ್ತೆ. ಮತ್ತು ಅವನು ಏನು ಹೇಳ್ತಾನೆ, ಬಾ ಅಂದರೆ ಊಟ ಕೊಡೋಕ್ಕೆ, ಬಾಯಿಂದ ಊಟ ಕೊಡೋಕ್ಕೆ ಬೆಲ್ಲ ಕೊಡುವಾಗ ಸಿಹಿ ಕೊಡ್ತಾನೆ. ಆಗ ಅದು ನೋವಾದಾಗ ಎಣ್ಣೆ ಹಾಕ್ತಾನೆ, ಮಸಾಜ್ ಟೈಪ್ ಎಲ್ಲ ಉಜ್ಜುತ್ತಾನೆ, ಮಾಡ್ತಾನೆ. ಎಲ್ಲ ಮಾಡಿ ಅದನ್ನ ಟಚ್ ಮಾಡ್ತಾನೆ. ಟಚ್ ಮಾಡಿ ಅದ್ರ ಮೇಲೆ ಕೂರೋ ವ್ಯವಸ್ಥೆ ಮಾಡ್ಕೊಳ್ತಾನೆ. ಆವಾಗ ಅವನಿಗೆ ಯಾವಾಗ ಕಾನ್ಫಿಡೆನ್ಸ್ ಬರ್ತದೆ ಆಗ ಅದು ಹೊರಗೆ ಬರ್ತದೆ, ಹೊರಗೆ ತರ್ತದೆ. ಹೊರಗೆ ಬಂದು 6 ಮಂತ್ ಹೊರಗಡೆ ಟ್ರೈನಿಂಗು ಅಲ್ಲಿ ಇದೆಯಲ್ಲ ಸರ್, ಅದು 6 ಮಂತ್ ಒಳಗಡೆ ಟ್ರೈನಿಂಗ್ ಆಗಿ ಹೊರಗಡೆ ಇದೆ ಈಗ. 6 ಮಂತ್ ಔಟ್ಸೈಡ್ ಏನು ಟ್ರೈನಿಂಗ್ ಅಂದರೆ, ದಿನ ಅದಕ್ಕೆ ಎಲಿಫೆಂಟ್ ಬಾತಿಂಗ್ ಮಾಡಿಸೋದು. ದಿನ ಬಾತಿಂಗ್ ಯಾಕೆ ಮಾಡಿಸೋದು ಅಂದರೆ, ಆ ಮಾವುತನಿಗೂ ಮತ್ತು ಎಲಿಫೆಂಟಿಗೂ ಬಾಂಡಿಂಗ್ ಬರ್ತದೆ ಮತ್ತು ಸಾಫ್ಟ್ ಆಗುತ್ತೆ. ದಿನ ಸ್ನಾನ ಮಾಡಿ, ಮಕ್ಕಳು 4 ಸ್ನಾನ ಮಾಡಿ, ಅದೇ ರೀತಿ ದಿನ ಸ್ನಾನ ಮಾಡಿಸಿ ಅದು ಇಟ್ಕೊಂಡು
ಮತ್ತು ಇಲ್ಲಿ ಸ್ನ್ಯಾಕ್ಸ್ ಟೈಪು ದಿನಕ್ಕೆ 200 kg ಫುಡ್ ಬಿಡ್ತಾರೆ ಎಲಿಫೆಂಟಿಗೆ. ಅದಕ್ಕೆ ಮುದ್ದು ಮಾಡ್ತಾರೆ. ಇಲ್ಲಿ ಮತ್ತು ಅದನ್ನು ಅವ್ರು ಹೇಳ್ದಂಗೆ ಕೇಳಿದಾಗ ಇವರು ಸಬಾಸ್ ವೆರಿ ಗುಡ್ ಆ ಥರ ಎಲ್ಲ ಮಕ್ಕಳಿಗೆ ಮಾಡ್ದಂಗೆ ಮಾಡಿ ಅದಕ್ಕೆಲ್ಲ ಮನವರಿಕೆ ಆಗ ಅದು ಇವು ಮಾತು ಕೇಳ್ಬೇಕು. ಅದಕ್ಕೆ ಅವ್ನು ಭಾಳ ಅವ್ನ ಥರ ಭಾಳ ಅಟ್ಯಾಚ್ಮೆಂಟ್ ಇರ್ತದೆ. ಅವನ್ನ ಬಿಟ್ಟು ಬೇರೆಯವ್ರು ಮುಟ್ಟಂಗಿಲ್ಲ, ಅದು ಅವನ ಮಾತೇ ಇರಬೇಕು. ಆಮೇಲೆ ಅದಕ್ಕೆ ಏನು ಮಾಡ್ತಾರೆ ಇಲ್ಲಿ ಬೆಳಗ್ಗೆ 30 ಮತ್ತು ಈವ್ನಿಂಗ್ 30 ಕ್ಯಾಂಪಲ್ಲಿ ಕೊಡ್ತಾರೆ. ಇದು ಸ್ನ್ಯಾಕ್ಸ್ ಟೈಪು ಮತ್ತು ಹೆಲ್ತಿ ಫುಡ್ಡು. ರಾಗಿ ಮುದ್ದೆ, ಸಾಲ್ಟು ಮತ್ತು ಹುಲ್ಲು, ಕೆಲವು ಹುಲ್ಲು, ಭತ್ತ, ಸಾಲ್ಟು, ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಹೆಲ್ತಿ ಫುಡ್ ಟೈಪ್ ಕೊಡ್ತಾರೆ. ಇವ್ರಿಗೆ ಸಪೋಸ್ ಈಗ ಕಾಡಿಗೆ ಇವ್ರನ್ನ ಬಿಟ್ಟಾಗ ಬಾಕಿ ಫುಡ್ಡಿಗೆಲ್ಲ ಕಾಡಿಗೆ ಬಿಡ್ತಾರೆ. ಕೆಲವರು ತಂದು ಮನೆ ತಂದು ಹಾಕಿಡ್ತಾರೆ, ಕೆಲವರು ಕಾಡಿಗೆ ಬಿಡ್ತಾರೆ. ಇವನಾಗಿ ಕಾಡಲ್ಲಿ ಕರೆದಾಗ ಬರಬೇಕು ಅದು. ಬರೋದು ಯಾಕೆ ಬರ್ತದೆ ಅಂದರೆ ಸ್ನಾನ ಮಾಡಿಸ್ತಾನೆ, ನನಗೆ ಸ್ನ್ಯಾಕ್ಸ್ ಟೈಪು ಫುಡ್ ಕೊಡ್ತಾನೆ, ತಿಂಡಿ ಸಿಗ್ತದೆ, ಇದರಿಂದ ಅದು ಬರ್ತದೆ. ಹೋಗುತ್ತೆ, ಕೆಲವೆಲ್ಲ ಹೋಗ್ಬಿಡ್ತಾರೆ. ಅದಕ್ಕೆ ಕಾಲು ಬಿಡುವಾಗ ಅಲ್ಲಿ ಕಾಲಿಗೆ ಚೈನ್ ಹಾಕ್ತಾರೆ, ಮುಂದೆ ಒಂದು ಉದ್ದ ಚೈನ್ ಹಾಕ್ತಾರೆ. ಬುಟ್ಟಿ ಏನ್ಬಿಟ್ರೆ ಇದು 1 ಕಿಲೋಮೀಟರ್ 2 ಕಿಲೋಮೀಟರ್ ಸರೌಂಡಿಂಗಲ್ಲಿ ಇರ್ತದೆ. ಫಾರೆಸ್ಟ್ ಒಳಗಡೆ ಹೋಗಲ್ಲ, ತುಂಬ ಒಳಗಡೆ. ಫಾರೆಸ್ಟ್ ತುಂಬ ಒಳಗಡೆ ಹೋದರೆ ಬೇರೆ ಎಲಿಫೆಂಟ್ ಇದಕ್ಕೆ ಅಟ್ಯಾಕ್ ಮಾಡ್ತದೆ. ಅಟ್ಯಾಕ್ ಮಾಡಿದಾಗ ಅದೇನು ಮಾಡ್ತದೆ, ಇದು ಈ ಫೈಟ್ ಮಾಡೋಕ್ಕಾಗಲ್ಲ, ಚೈನ್ ಆಗಿರ್ತದೆ. ಅದಕ್ಕೆ ಇದಕ್ಕೆ ಭಯ ಇರ್ತದೆ. ಇದು ಫಾರೆಸ್ಟ್ ಸರೌಂಡಿಂಗ್ ಈ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಇರ್ತದೆ. ಬೆಳಿಗ್ಗೆ ಮಾವತ್ತು ಸಂಜೆ ಬಿಟ್ಟಿರ್ತಾನೆ, ಇಲ್ಲಿ ಬಿಟ್ಟಿರ್ತಾನೆ, ಬೆಳಿಗ್ಗೆ ಹೋಗ್ತಾನೆ, ಅದೇ ದಾರಿ ಆ ಚೈನ್ ಮಾಡ್ಕೊಂಡು ಹೋಗ್ತಾನೆ. ಅದು ಇಲ್ಲಿ ಗಂಟೆ ಹೋಗಿದ್ದು, ಅಲ್ಲಿಂದ ಹೋಗಿ ಕರೆದಾಗ ಅದು ಬರ್ತದೆ. ಒಂದೊಂದು ಇವನು ಕರಿತಾವನ್ನೆಲ್ಲ ಕರ್ಕೊಂಡು ಟೇಕ್ ಕೇರ್ ಮಾಡ್ತಾನೆ ಅಂತ ಬರ್ತದೆ. ಸೊ ಇವತ್ತಿನ ದಿವಸ ಹೀಗೆ ಮುಗೀತು. ತುಂಬಾ ಖುಷಿ ಆಯಿತು. ಇನ್ಮೇಲೇನು ನಾನು ಪ್ಲ್ಯಾನ್ ಮಾಡಿದ್ದೀನಿ ಈ ಥರ ಒಂದು ಗೌರ್ಮೆಂಟ್ ರೆಸಾರ್ಟ್ಸ್ಗೆ ಬರಬೇಕು ಅಂತ. ಆದರೆ ಇವತ್ತು ಏನು ಇಲ್ಲಿ ದುಬಾರೆಯಲ್ಲಿ ನಾನು ಟೈಮ್ ಸ್ಪೆಂಡ್ ಮಾಡಿದೆ ಅಲ್ಲ, ಇದನ್ನು ನಾನು ಲೈಫ್ ಟೈಮಲ್ಲಿ ಮರೆಯಲ್ಲ, ಅಷ್ಟು ಚೆನ್ನಾಗಿತ್ತು. ನನ್ನ ಒಂದು ಎಲಿಫೆಂಟ್ ಜೊತೆ ಏನು ಟೈಮ್ ಸ್ಪೆಂಡ್ ಮಾಡಿದೆ ಅದು ನನಗೆ ಪ್ರತಿ ಸತಿ ನೆನಪು ಬರ್ತಾ ಇರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ನಿಮಗೂ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಮಿಸ್ ಮಾಡಬೇಡಿ, ನನ್ನ ಚಾಯ್ಸ್ ಲೈಫ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಶೇರ್ ಮಾಡಿ. ಆಮೇಲೆ ಇನ್ನೊಂದು ಸರ್ಪ್ರೈಸ್ ಇದೆ, ನೀವಿನ್ನೊಂದು ಸ್ವಲ್ಪ ಹೊತ್ತಕ್ಕಾದರೆ ಇನ್ನೊಂದು ಜಾಗಕ್ಕೆ ಹೋಗ್ತೀನಿ, ಅದರ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಆ ಲಿಂಕು ಕೆಳಗಡೆ ಇದೆ, ಅದನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಜಾಗ ದುಬಾರೆಯಿಂದ ನಾನು ಎಲ್ಲಿಗೆ ಹೋದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸ್ಟೇ ಟ್ಯೂನ್, ಟೇಕ್ ಕೇರ್, ಬಾಯ್.